ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಂದು ಕಷಾಯದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ದಿನದಿಂದ ಕೆಮ್ಮು, ತುಂಬ ಕಫ ಆಗಿದ್ದಿದ್ರೆ ಇದೇ ರೀತಿ ಕಷಾಯ ಮಾಡಿ ನಾವು ಕುಡಿದ್ರೆ ಆ ಕಫ ಎಲ್ಲ ಕರಗಿ ನೀರಾಗಿ ಹೊರಗಡೆ ಹೋಗಲು ಈ ಕಷಾಯ ಸಹಾಯ ಮಾಡುತ್ತೆ. ಅದೇ ರೀತಿ ಕೆಮ್ಮು, ಶೀತ, ಗಂಟಲು ನೋವೆಲ್ಲ ನಮಗೆ ಶುರುವಾಗುವಾಗಲೇ ನಾವು ಇದೇ ರೀತಿ ಕಷಾಯ ಮಾಡಿ ಒಂದು ದಿನ ಕುಡಿದ್ರೇ ನಮಗೆ ಕಮ್ಮಿ ಆಗುತ್ತೆ. 3 ದಿನ ಕಂಟಿನ್ಯೂಸ್ ಆಗಿ ಕುಡಿದ್ರೆ ಕಂಪ್ಲೀಟಾಗಿ ಕಮ್ಮಿ ಆಗಲು ಈ ಕಷಾಯ ಸಹಾಯ ಮಾಡುತ್ತೆ. ಯಾವ ರೀತಿ ಈ ಕಷಾಯ ಮಾಡೋದು ಅಂತ ನೋಡೋಣ. ಈ ಕಷಾಯ ಮಾಡಲು ನಾವು ಹೊರಗಡೆಯಿಂದ ಏನು ತರಬೇಕಾದ ಅವಶ್ಯಕತೆ ಇಲ್ಲ. ಪ್ರತಿನಿತ್ಯ ನಾವು ಮನೆಯಲ್ಲೇ ಉಪಯೋಗಿಸುವಂತಹ ಕೆಲವೊಂದು ಐಟಮ್ಸ್ ಸಾಕು. ಫಸ್ಟಿಗೆ ನಾನಿಲ್ಲಿ 4 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ, 1 ತುಂಡು ಶುಂಠಿ ಮತ್ತು 1 ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ. ಇದಿಷ್ಟರಿಂದ ನಮಗೆ 1 ಲೋಟ ಕಷಾಯವನ್ನು ಮಾಡಬಹುದು. ಇದೇ ರೀತಿ ಕಷಾಯ ಮಾಡಿ ದೊಡ್ಡವರಿಗೂ ಅದೇ ರೀತಿ ಮಕ್ಕಳಿಗೂ ಸಹ ನಮಗೆ ಈ ಕಷಾಯವನ್ನು ಕುಡಿಸ್ಬೋದು. ನಾವು ದಿನನಿತ್ಯ ಮನೆಯಲ್ಲೇ ಉಪಯೋಗಿಸುವ ಶುಂಠಿ, ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣು, ಕಾಳು ಮೆಣಸು ಇದನ್ನೆಲ್ಲ ಉಪಯೋಗಿಸಿ ಮಾಡುವಂತಹ ಈ ಕಷಾಯ ಮಕ್ಕಳಿಗೆ ನಾವು ಕುಡಿಸುವಾಗ ಸ್ವಲ್ಪ ಖಾರ ಕಮ್ಮಿ ಮಾಡಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುಡಿಸಬೇಕು. ದೊಡ್ಡವರಿಗಾದರೆ ಇದೇ ಕ್ವಾಂಟಿಟಿಯಲ್ಲಿ ನಾವು ಕುಡಿದ್ರೆ ಸಾಕು. ನೋಡಿ, ಇವಾಗ ನಾನು ಶುಂಠಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ತೆಗೆದಿದ್ದೀನಿ. ಅದೇ ರೀತಿ ಬೆಳ್ಳುಳ್ಳಿದ್ದು ಸಹ ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಕಷಾಯವನ್ನು ಮಾಡಿ 1 ದಿನ ಮಾತ್ರ ನಾವು ಉಪಯೋಗಿಸಬೇಕು. 2ನೇ ದಿನ ಮಾಡುವಾಗ ಫ್ರೆಶ್ ಆಗಿ ಕಷಾಯ ಮಾಡಿ ಕುಡಿಬೇಕು. ಫ್ರಿಜ್ಜಲ್ಲಿ ಎಲ್ಲ ಇಟ್ಟು ಇದನ್ನು ಕುಡಿಯಬಾರ್ದು. ಫ್ರೆಶ್ ಆಗಿ ಮಾಡಿಕೊಂಡು ನಾವು ಈ ಕಷಾಯವನ್ನು ಕುಡಿಬೇಕು. ನೋಡಿ, ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೆಗೆದು ನಾವು ಕ್ಲೀನ್ ಮಾಡಿರುವಂತಹ ನಿಂಬೆಹಣ್ಣು, ಅದೇ ರೀತಿ ನಮ್ಮದು ಬೆಳ್ಳುಳ್ಳಿ, ಶುಂಠಿಯನ್ನೆಲ್ಲ ಚೆನ್ನಾಗಿ ಒಂದು ಸರ್ತಿ ಕ್ಲೀನ್ ಮಾಡಿ ತೆಗಿಬೇಕು. ಇನ್ನು ಫಸ್ಟಿಗೆ ನಾವೊಂದು ಕುಟ್ಟುವ ಕಲ್ಲು ತಗೊಂಡು ನಾವು ಕ್ಲೀನ್ ಮಾಡಿಟ್ಟಿರುವಂತಹ ಆ ಬೆಳ್ಳುಳ್ಳಿ ಮತ್ತು ಶುಂಠಿ ಇದೆಯಲ್ಲ ಅದನ್ನು ಸ್ವಲ್ಪ ಜಜ್ಜಿ ತೆಗಿಬೇಕು. ಆಗ ಅದರದ್ದು ಒಳ್ಳೆ ರಸ ಎಲ್ಲ ಬರುತ್ತೆ, ನಮಗೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಫಸ್ಟಿಗೆ ಶುಂಠಿಯನ್ನು ಇದೇ ರೀತಿ ಜಜ್ಜಿ ತೆಗಿತಾ ಇದ್ದೀನಿ. ಅದರೊಟ್ಟಿಗೆ ನಮಗೆ ಬೆಳ್ಳುಳ್ಳಿಯನ್ನು ಸಹ ಹಾಕಿ, ಸಿಪ್ಪೆ ತೆಗೆದಿರುವಂತಹ ಬೆಳ್ಳುಳ್ಳಿಯನ್ನು ಸಹ ಹಾಕಿ ಸ್ವಲ್ಪ ಜಜ್ಜಿ ತೆಗಿಯೋಣ. ಮಕ್ಕಳಿಗೆ ಶಾಲೆಯೆಲ್ಲ ಶುರುವಾಗಿದೆ, ಮಳೆಗಾಲ ಶುರುವಾಗಿದೆ, ಎಲ್ಲರಿಗೂ ಇನ್ನು ಶೀತ, ಕೆಮ್ಮು, ಜ್ವರ ಎಲ್ಲ ಬರುತ್ತೆ. ಆವಾಗ ಇದೇ ರೀತಿ ಸಿಂಪಲ್ಲಾಗಿ ಕಷಾಯವನ್ನು ಮಾಡಿ ಕುಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಮನೆಯವರಿಗೆ ಎಲ್ಲರಿಗೂ ಸಹ ನಮಗೆ ಇದನ್ನು ಉಪಯೋಗಿಸ್ಬೋದು. ನೋಡಿ, ನಾನಿವಾಗ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಒಂದು ಸೈಡಿಗೆ ಇಟ್ಟಿದ್ದೀನಿ. ಇನ್ನು ಅರ್ಧ ನಿಂಬೆಹಣ್ಣು ಸಾಕು ನಮಗೆ ಈ ಕಷಾಯ. 1 ಲೋಟ ಕಷಾಯ ಮಾಡಲಿಕ್ಕೆ ಅರ್ಧ ನಿಂಬೆಹಣ್ಣು ಸಾಕು. ನಿಂಬೆಹಣ್ಣನ್ನು ಇದೇ ರೀತಿ ಸಿಪ್ಪೆ ಸಮೇತ ನಾವು ಕಟ್ ಮಾಡಿ ತಗೋಬೇಕು. ನೀರಲ್ಲ, ಇದೇ ರೀತಿ ನಿಂಬೆಹಣ್ಣಿನ ಸಿಪ್ಪೆ ಸಮೇತ ನಾವು ಕಟ್ ಮಾಡಿ ತಗೋಬೇಕು. ನೋಡಿ, ಇನ್ನೊಂದು ಪಾತ್ರೆಗೆ ನಾನು ಕಟ್ ಮಾಡಿಟ್ಟಿರುವಂತಹ ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ನೆನಪಿಟ್ಕೊಳ್ಳಿ, ಸಿಪ್ಪೆ ಸಮೇತ ನಾವು ಹಾಕಬೇಕು. ಇನ್ನಿದಕ್ಕೆ ನಾವು ಜಜ್ಜಿ ಇಟ್ಟಿರುವಂತಹ ಶುಂಠಿ ಮತ್ತು ಬೆಳ್ಳುಳ್ಳಿ ಇದೆಯಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಇನ್ನಿದಕ್ಕೆ ನಾವೊಂದು 1/4 ಚಮಚದಷ್ಟು ಕರಿಮೆಣಸನ್ನು ಸೇರಿಸಬೇಕು. ಕರಿಮೆಣಸು ಅಂದರೆ ಒಳ್ಳೆ ಮೆಣಸು ಅಂತ, ಪೆಪ್ಪರ್ ಅಂತ ಹೇಳ್ತೀವಲ್ಲ ಅದು ಪುಡಿ. ಸಾಧ್ಯವಾದಷ್ಟು ಪುಡಿಯನ್ನು ಸೇರಿಸಬೇಡಿ. ನಿಮ್ಮ ಹತ್ರ ಇಡೀ ಕಾಳು ಮೆಣಸಿದ್ದರೆ ಅದನ್ನು ನಾವು ಕಷಾಯ ಮಾಡುವಾಗ ಕುಟ್ಟಿ ಅದನ್ನು ಪುಡಿ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ನಾವು ಪುಡಿ ಮಾಡಿ ಇಟ್ಟಿರುವ ಕಾಳುಮೆಣಸಿನ ಪೆಪ್ಪರ್ ಪೌಡ್ರ್ ಅಷ್ಟೊಂದು ಸ್ಟ್ರಾಂಗ್ ಇರೋದಿಲ್ಲ. ಇಡೀ ಕಾಳು ಮೆಣಸನ್ನು ನಾವು ಕಷಾಯ ಮಾಡುವಾಗ ಇದೇ ರೀತಿ ಅದನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡಿ ಕಷಾಯ ಮಾಡಿದರೆ ಅದು ಕಷಾಯ ಸ್ವಲ್ಪ ಸ್ಟ್ರಾಂಗ್ ಆಗಿ ಇರುತ್ತೆ. ಆದರೆ ಮಕ್ಕಳಿಗೆ ನಾವು ಕಷಾಯ ಮಾಡುವಾಗ ಈ ನಮ್ಮದು ಕಾಳು ಮೆಣಸಿನ ಕ್ವಾಂಟಿಟಿ ಅಳತೆ ಸ್ವಲ್ಪ ಕಮ್ಮಿ ಮಾಡಬೇಕು. ಖಾರ ಜಾಸ್ತಿ ಆಗಬಾರ್ದು ಮಕ್ಕಳಿಗೆ ಕಷಾಯ ಮಾಡಿ ಕೊಡುವಾಗ. ಇನ್ನು ನಾವು ಪುಡಿ ಮಾಡಿಟ್ಟಿರುವಂತಹ ಆ ಕಾಳು ಮೆಣಸನ್ನು ಸಹ ಈ ಕಷಾಯದ ಪಾತ್ರೆಗೆ ಸೇರಿಸೋಣ. ನಾವಿವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕಿದ್ದೀವಿ ಮತ್ತು ಪುಡಿ ಮಾಡಿರುವಂತಹ ಕಾಳು ಮೆಣಸನ್ನು ಸಹ ಹಾಕಿದ್ದೀನಿ. ಇನ್ನಿದಕ್ಕೆ ನೀರನ್ನು ಸೇರಿಸಬೇಕು. 1.5 ಲೋಟ ನೀರನ್ನು ಹಾಕ್ತಾ ಇದ್ದೀನಿ. ನಾವು ಕಷಾಯ ಮಾಡುವುದು 1 ಲೋಟ ಕಷಾಯ, ಅದಕ್ಕೆ ನಾವು 1.5 ಲೋಟ ನೀರನ್ನು ಸೇರಿಸಬೇಕು. ಇನ್ನಿದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಕುದಿಸಬೇಕು. ಕುದಿಸಿ 1.5 ಲೋಟ ನೀರಿದ್ದಿದ್ದು 1 ಲೋಟ ನೀರಾಗುವಷ್ಟು ನಾವಿದನ್ನು ಕುದಿಸಬೇಕು.
ಈ ಕಷಾಯವನ್ನು ಕುದಿಸುವಾಗ ಒಮ್ಮೆಲೆ ಹೈ ಫ್ಲೇಮಲ್ಲಿ ಇಟ್ಟು ಕುದಿಸಬಾರ್ದು. ಸ್ಟವ್ ಮೇಲೆ ಇಟ್ಟು ಸ್ಲೋ ಫ್ಲೇಮಲ್ಲಿ ನಾವಿದನ್ನು ಕುದಿಸಬೇಕು. ಶುಂಠಿ, ಬೆಳ್ಳುಳ್ಳಿ, ನಿಂಬೆಹಣ್ಣು ಮತ್ತು ಆ ಪೆಪ್ಪರ್ ಇದೆಲ್ಲ ಆರೋಮ ಒಳ್ಳೆ ಇಳಿಬೇಕು ನಮ್ಮದು ಕಷಾಯಕ್ಕೆ. ಅದರ ಟೇಸ್ಟ್, ಖಾರ ಎಲ್ಲ ಆ ಕಷಾಯದಲ್ಲಿ ಸೇರಬೇಕು. ಅದಕ್ಕೋಸ್ಕರ ಸ್ಲೋ ಫ್ಲೇಮಲ್ಲಿ ಇಟ್ಟು ಅರ್ಧ ಗಂಟೆಯಷ್ಟು ನಾವು ಕುದಿಸಬೇಕಾಗುತ್ತೆ. ನೋಡಿ, ನಾನಿವಾಗ ಸ್ಲೋ ಫ್ಲೇಮಲ್ಲಿ ಅರ್ಧ ಗಂಟೆ ನಮ್ಮ ಕಷಾಯವನ್ನು ಕುದಿಸಿದ್ದೀನಿ. ಓಪನ್ ಮಾಡುವಾಗ ಒಳ್ಳೆ ಕಷಾಯದ್ದು ಸ್ಮೆಲ್ ಬರ್ತಾ ಇದೆ. ಒಂದು ಸರ್ತಿ ಇದೇ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಜಾಸ್ತಿ ತಣ್ಣಗಾಗಬಾರ್ದು, ನಮಗೆ ಕುಡಿಲಿಕ್ಕೆ ಸಾಧ್ಯವಾಗುವಷ್ಟು ಬಿಸಿ ಇರಬೇಕು. ನೋಡಿ, ನಾನಿವದನ್ನು ಸ್ವಲ್ಪ ಹೊತ್ತು ಇದೇ ರೀತಿ ಇಡ್ತಾ ಇದ್ದೀನಿ. ಇನ್ನು ಇದಕ್ಕೆ ನಾವು ಒಂದು ಸ್ವಲ್ಪ ಅರಶಿನ ಹುಡಿಯನ್ನು ಸೇರಿಸಬೇಕು. ನಿಮ್ಮ ಹತ್ರ ಫ್ರೆಶ್ ಆಗಿರುವ ಮನೆಯಲ್ಲೇ ಮಾಡಿರುವಂಥ ಅರಶಿನ ಹುಡಿ ಇದ್ದರೆ ತುಂಬ ಒಳ್ಳೆಯದು. ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿದಾದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅಂಗಡಿಯಿಂದ ತಂದಿದ್ದಾದರೂ ಆಗುತ್ತೆ. ನೋಡಿ, ಸ್ವಲ್ಪ ಒಂದು 1/4 ಚಮಚದಷ್ಟು ಅರಶಿನ ಹುಡಿಯನ್ನು ಸಹ ಸೇರಿಸಿ ಮಿಕ್ಸ್ ಮಾಡಿ ಕವರ್ ಮಾಡಿ ಈ ಕಷಾಯವನ್ನು ಒಂದು 10 ರಿಂದ 15 ನಿಮಿಷ ಹೀಗೇ ಬಿಡಬೇಕು. ನೋಡಿ, ಇವಾಗ ನಾನೊಂದು 15 ನಿಮಿಷ ಬಿಟ್ಟಿದ್ದೀನಿ. ಸ್ವಲ್ಪ ಬಿಸಿ ಇರಬೇಕು, ತುಂಬ ತೀರಾ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಇನ್ನು ಈ ಕಷಾಯವನ್ನು ನಾವು ಬೇರೆ ಒಂದು ಲೋಟಕ್ಕೆ ಸೋಸಿ ತೆಗಿಬೇಕು. ಒಳ್ಳೆ ಸ್ಮೆಲ್ ಕಷಾಯ ನಮ್ಮದು. ಅರಶಿನ ಹುಡಿ, ಶುಂಠಿ, ಬೆಳ್ಳುಳ್ಳಿ, ಕರಿಮೆಣಸು ಇದರದೆಲ್ಲ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಕಷಾಯವನ್ನು ಬೇರೆ ಒಂದು ಲೋಟಕ್ಕೆ ಸೋಸಿ ತೆಗೆದು ಈ ಕಷಾಯವನ್ನು ಒಮ್ಮೆಲೆ ಒಂದು ಸಾರಿ ನಾವು ಕುಡಿಬಾರ್ದು. 3 ಹೊತ್ತಾಗಿ, 1 ಲೋಟ ಕಷಾಯವನ್ನು 3 ಹೊತ್ತಾಗಿ ಕುಡಿಬೇಕು. ಒಮ್ಮೆಲೆ ನಾವು ಗುಳುಮ್ ಅಂತ ಕುಡಿದರೆ ಅಷ್ಟೊಂದು ಎಫೆಕ್ಟ್ ಆಗಿರೋದಿಲ್ಲ. 3 ಹೊತ್ತಾಗಿ, ಈಗ ಒಂದು ಸರ್ತಿ ನಾವು ಇದರಿಂದ ಸ್ವಲ್ಪ ಕುಡಿದು 1 ಗಂಟೆ ಬಿಟ್ಟು ಸ್ವಲ್ಪ ಕುಡಿಬೇಕು. ಅದೇ ರೀತಿ ಇನ್ನು 1 ಅಥವಾ 2 ಗಂಟೆ ಬಿಟ್ಟು ಬಾಕಿದನ್ನು ಕುಡಿಬೇಕು. ಮಕ್ಕಳಿಗೆಲ್ಲ ಕೊಡುವಾಗ ಈ ಥರ ಕಷಾಯ ಮಾಡಿ ಸ್ವಲ್ಪ ಬಿಸಿ ನೀರನ್ನು ಸೇರಿಸಿ ಕೊಡಬೇಕು. ಇಷ್ಟು ಸ್ಟ್ರಾಂಗ್ ಇರಬಾರ್ದು ಮಕ್ಕಳಿಗೆ ಕೊಡುವಾಗ. ಬೇಕಂದರೆ ಮಕ್ಕಳಿಗೆ ಇದರಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಸಹ ಸೇರಿಸಿ ನಮಗೆ ಕುಡಿಸ್ಬೋದು. ದೊಡ್ಡವರಿಗೆ ಅದರದ್ದೆಲ್ಲ ಅವಶ್ಯಕತೆ ಇಲ್ಲ. ಇದೇ ಕಷಾಯವನ್ನು ಹೀಗೆ ನಮಗೆ ಕುಡಿಬೋದು. ಮಕ್ಕಳಿಗಾದರೆ ನಾನು ಹೇಳ್ದಲ್ಲ, ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಅಷ್ಟು ಸ್ಟ್ರಾಂಗ್ ಇರಬಾರ್ದು, ಅಥವಾ ಸ್ವಲ್ಪ ನಮಗೆ ಜೇನುತುಪ್ಪವನ್ನು ಸಹ ಸೇರಿಸಿ ಕುಡಿಸಿದರೆ ಒಳ್ಳೆಯದು. ಮತ್ತು ಅಷ್ಟೊಂದು ನಿಮಗೆ ಇದು ಟೇಸ್ಟ್ ಒಳ್ಳೆಯದಿಲ್ಲ ಅಂತ ಅನಿಸಿದರೆ, ದೊಡ್ಡವರಿಗಾದರೆ ಜೇನುತುಪ್ಪ ಏನು ಬೇಡ, ಸ್ವಲ್ಪ ಉಪ್ಪು, ಒಂದು 1/4 ಚಮಚದಷ್ಟು ಉಪ್ಪನ್ನು ಸೇರಿಸಿ ಕುಡಿಬೋದು. ಟೇಸ್ಟ್ ಚೆನ್ನಾಗಿರುತ್ತೆ, ಅದೇ ರೀತಿ ಒಳ್ಳೆಯದು ಕೂಡ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ.